वेलकम बैक गाइस, यू आर वाचिंग यूनिकोटा एजुकेशन। सो नहीं नोड़ीरा यूनिकोटा नम वेबसाइट इली टेक्नोलॉजी लेटेस्ट इन टेक् इंजीनियरिंग कोडिंग बगे आर्टिकल्स मत अर्निंग ट्रिक्स लव एंड रिलेशनशिप्स वुमेन इंटरेस्ट मत हेल्थ बगे द के सी टी अपडेट्स निम्हे टोटल विजेट तरह सिगुत्ते इल्ली। सो डाउनलोड्स कूड़ा इन्ना बर्तिदे, ई वीडियो इन्ना टेस्टिंग पर्पस अल्ली इदे, इन्ना पब्लिक आगि रिलीज़ आगिल्ल। सो आदरू सह नीवु के सी टी अपडेट्स सह निम्हे मेन पेजल्ले सिगुत्ते, के सी टी अपडेट्स आगिरबहुदु, टेक्नोलॉजी इंट्रोडक्शन टू कोडिंग एल्ल इदे। सो अदन्न सह नीवु नोडबहुदु। सो नानु इवाग ई वीडियोदल्ली निम्हे लाइव डेमो तोर्सोके होग्तिदीनि, आगले टैटल कूड़ा नोडिदिरि मत्ते थंबनेल कूड़ा नोडिदिरि। लाइव डेमो इरुत्ते, इदु चॉइस एंट्री हेगे माडोदु अंत हेळि यावदे रीति प्रॉब्लम आगल्ल, आ रीति टोटल आगि माडि तोर्स्तीनि नानु निमगे। सो इदरल्लि नानु गूगल क्रोम यूज मातिरोदु। सो के सी टी अपडेट्स अंत बंदु इल्लि के सी टी अंड्रे लेटेस्ट अपडेट्स डायरेक्ट लिंक्स अंत होद्रे निमगे ओंदु चॉइस एंट्री लिंक सिगुत्ते, इदु के ए वेबसाइटल्लू सह सिगुत्ते। सो के ए वेबसाइट डौन इरोद्रिंद सद्यक्के इदरल्लि नावु तगोंडिद्दीवि, ಇದರಲ್ಲಿ ನೋಡಬಹುದು ನೀವು, ಇದನ್ನ ಬೋಲ್ಡ್ ಲೆಟರ್ಸ್ ಅಲ್ಲಿ ಇದೆ, ಫಸ್ಟ್ ರೌಂಡ್ ಚಾಯ್ಸ್ ಎಂಟ್ರಿ ಅಂತ. ಆರ್ ಯು ಪ್ರಿಪೇರಿಂಗ್ ಫಾರ್ ಕೆ ಸಿ ಟಿ 2021? ಡೂ ಯು ನೋ ದಟ್ ದ ಅನ್ಅಕಾಡೆಮಿ ಪ್ಲಸ್ ಸಬ್ಸ್ಕ್ರಿಪ್ಷನ್ ಕಮ್ಸ್ ವಿತ್ ಬೆನಿಫಿಟ್ಸ್ ಸಚ್ ಆಸ್ ಪ್ರೀಮಿಯಂ ಕಂಟೆಂಟ್ ಎಟ್ ಅಫೋರ್ಡಬಲ್ ಪ್ರೈಸ್, ಸ್ಟ್ರಕ್ಚರ್ಡ್ ಲೈವ್ ಕೋರ್ಸಸ್ ವಿತ್ ಡೆಡಿಕೇಟೆಡ್ ಲೈವ್ ಡೌಟ್ ಕ್ಲಿಯರಿಂಗ್ ಸೆಷನ್ಸ್, ಕ್ವಿಜಸ್ ಎಟ್ ರೆಗ್ಯುಲರ್ ಇಂಟರ್ವಲ್ಸ್, ಬ್ಯಾಚಸ್ ಫಾರ್ ಕಂಪ್ಲೀಟ್ ಪ್ರಿಪರೇಷನ್ ಅಂಡ್ ಟೆಸ್ಟ್ ಸೀರೀಸ್ ವಿತ್ ಡೈಲಿ ಪ್ರಾಕ್ಟೀಸ್ ಪ್ರಾಬ್ಲಮ್ಸ್ ಅಂಡ್ ಫುಲ್ ಲೆಂತ್ ಮಾಕ್ ಟೆಸ್ಟ್ ಅಂಡ್ ಸಿಂಗಲ್ ಸಬ್ಸ್ಕ್ರಿಪ್ಷನ್ ವಿಲ್ ಗಿವ್ ಯು ಅನ್ಲಿಮಿಟೆಡ್ ಆಕ್ಸೆಸ್. ಆಲ್ ದ ಎಜುಕೇಟರ್ಸ್, 20+ ಟಾಪ್ ಎಜುಕೇಟರ್ಸ್ ಹಿಯರ್ ಹ್ಯಾವ್ 10+ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಅಂಡ್ ಇನ್ ದ ಕಮಿಂಗ್ ಸ್ಲೈಡ್ಸ್ ಐ ವಿಲ್ ಬಿ ಶೋಯಿಂಗ್ ಯು ದ ಪ್ರೈಸಿಂಗ್. ಸೊ ಹಿಯರ್ ಯೂಸ್ ಮೈ ಕೋಡ್ ಚಂದನ್ ಎಸ್ ಗೌಡ, ಹಿಯರ್ ಐ ಆಮ್ ಶೋಯಿಂಗ್ ಜಸ್ಟ್ to get 12 months plan at just ₹12,375 and 6 months plan at just ₹10,125. Here, if you notice the per month rate, it's just 1000 per month. It is too much affordable and it will be really helpful to kickstart your KCET preparation now. And next, we are going to see the slides from PCMB, PCM and PCB. There are 3 comprehensive batches and here topic details will be given if you go through the links in the description. All the links are in the description. You just check that out and the batch schedule will also be given in that website. Here the live session is also running and 1 month trial plan also can be taken at just ₹2,250 if you use my code Chandan S. Gowda. And I have shown you the comprehensive batch for Karnataka CET 2021. The same is there for PCM. Here you are seeing the PCM course also 1 month trial plan at ₹2,250 only, and also the schedule will be given. Please go through the links in the description, you will find everything about it. And if we move on to the PCB, there is also a PCB comprehensive batch for Karnataka CET from Unacademy, and there are 20+ top educators with 10+ years of experience. The batch schedule is also released on the website. The link is given in the description. Again, I am mentioning 1 month trial plan at just ₹2,250. And if you don't wish to pay for it, if you want free live classes, that is also available on Unacademy as well as Unacademy YouTube channel. You just log on to Unacademy YouTube channel and you will find many videos which will be helpful for your KCET 2021 journey. So click maadi nimma details kottu takshana ee reethi nimma ಸೆಂಟ್ರಲೈಸ್ ಸೀಟ್ ಅಲಾಟ್ಮೆಂಟ್ ಪ್ರೋಸೆಸ್ ಅಂತ ಹೇಳಿ ಇದೊಂದು ಪೋರ್ಟಲ್ ಓಪನ್ ಆಗುತ್ತೆ ನಿಮಗೆ, ಡ್ಯಾಶ್ಬೋರ್ಡು. ಇದರಲ್ಲಿ ನಿಮ್ಮ ನೇಮ್ ಇರುತ್ತೆ, ಇಲ್ಲಿ ಯೂನಿಕೋಡ್ ಅಂತ ಇರೋ ಕಡೆ ನೇಮ್ ಇರುತ್ತೆ, ಮತ್ತು ಸಿ ಇ ಟಿ ನಂಬರ್ ಕೂಡ ಇಲ್ಲಿ ಇರುತ್ತೆ. ಸೊ ಅದನ್ನು ಎಲ್ಲ ಕ್ಲೋಸ್ ಮಾಡಿದ್ದೀವಿ. ಇದೆಲ್ಲ ಎಡಿಟೆಡ್, ಇವಾಗಲೇ ಡಿಸ್ಕ್ಲೇಮರ್ ಕೊಡ್ತಿದ್ದೀನಿ, ಇದು ಎಡಿಟೆಡ್ ವರ್ಷನ್, ಯಾವುದೇ ರೀತಿ ಸರ್ವರಲ್ಲಿಲ್ಲ, ಇದು ನಮ್ಮ ಲೋಕಲ್ ಸಿಸ್ಟಮಲ್ಲಿ ಮಾತ್ರ ಬರೆಸಿರೋದು, ಜಸ್ಟ್ ಫಾರ್ ಡೆಮೋ ಪರ್ಪಸ್, ನಿಮಗೆ ಡೆಮೋ ತೋರಿಸೋಕ್ಕೋಸ್ಕರ. ಸೊ ನೀವು ಆವಾಗಲೇ ನೋಡಿರ್ತೀರ ಈ ಡ್ಯಾಶ್ಬೋರ್ಡ್, ಮೊದಲಿಂದ ನೋಡಿರ್ತೀರ ಆಪ್ಷನ್ ಎಂಟ್ರಿ ಪೋರ್ಟಲ್ ಇದು, ಇದು ಯಾವುದೇ ರೀತಿ ಚೇಂಜ್ ಇಲ್ಲ. ಸೊ ಇಲ್ಲಿ ಎಕ್ಸ್ಟ್ರಾ ಏನಪ್ಪ ಬಂದಿದೆ ಅಂದರೆ, ಇಲ್ಲಿ ಅಲಾಟ್ಮೆಂಟ್ ಕೆಳಗಡೆ ಖಾಲಿ ಇತ್ತು, ಪ್ಲಸ್ ಅಡ್ಮಿಷನ್ ಕೆಳಗಡೆ ಇಲ್ಲಿ ಖಾಲಿ ಇತ್ತು. ಬಟ್ ಇಲ್ಲಿ ನಿಮ್ಮ ಯಾವ ಕಾಲೇಜ್ ಅಲಾಟ್ ಆಗಿದೆ, ಫೀಸ್ ಎಷ್ಟು, ಯಾವ ಕೋರ್ಸ್ ಅಲಾಟ್ ಆಗಿದೆ, ಯಾವ ಅಲಾಟ್ಮೆಂಟ್ ಸೆಷನ್ ಅಂದರೆ ಫಸ್ಟ್ ರೌಂಡ ಸೆಕೆಂಡ್ ರೌಂಡ ಅಂತ ಇದಿರುತ್ತೆ. ಪ್ಲಸ್ ಅಕೌಂಟ್ ಸೆಟ್ಟಿಂಗ್ಸಲ್ಲಿ ನೀವು ಇವಾಗಲೂ ಸಹ ಚೇಂಜ್ ಮಾಡ್ಕೋಬೋದು ಪಾಸ್ವರ್ಡ್ನ, ಮತ್ತು ಲಾಗಿನ್ ಹಿಸ್ಟ್ರಿ ಚೆಕ್ ಮಾಡ್ಬೋದು, ಯಾರಾದರೂ ಬೇರೆಯವ್ರು ಚೆಕ್ ಮಾಡಿ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಕೂಡ ನೋಡ್ಬೋದು. ಮತ್ತು ಮೊಬೈಲ್ ನಂಬರ್ ಕೂಡ ಇಲ್ಲಿರುತ್ತೆ, ಮತ್ತು ಇಮೇಲ್ ಐ ಡಿ ಕೂಡ ಇಲ್ಲಿರುತ್ತೆ, ಅದನ್ನು ಸಹ ನೀವು ಚೇಂಜ್ ಮಾಡ್ಕೋಬೋದು. ಸೊ ಅದನ್ನು ಏನು ಇಂಪಾರ್ಟೆಂಟ್ ಇಲ್ಲ. ಈಗ ಲೈವ್ ಡೆಮೋ ಇರೋದ್ರಿಂದ ನೀವು ಇಲ್ಲಿ ಚಾಯ್ಸ್ ಎಂಟ್ರಿ ಅಂತ ಏನಿದೆ, ನಾನು ಜೂಮ್ ಮಾಡಿ ತೋರಿಸೋದಾದರೆ ಇಲ್ಲಿ ಚಾಯ್ಸ್ ಎಂಟ್ರಿ ಅಂತ ಏನಿದೆ ಅದನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲೂ ಸಹ ವೆಲ್ಕಮ್ ಯೂನಿಕೋಡ, ಇಲ್ಲಿ ಸಿ ಇ ಟಿ ನಂಬರ್ ಇರುತ್ತೆ. ಇಲ್ಲಿ ಒಂದು ನೀವು ಅರ್ಥ ಮಾಡ್ಕೋಬೇಕು ಏನಪ್ಪ ಅಂದರೆ, ಚಾಯ್ಸ್ ಒನ್ ಆರ್ ಚಾಯ್ಸ್ ಟು ಒನ್ಸ್ ಎಂಟರ್ಡ್ ಇಸ್ ಫೈನಲ್. ನೀವೇನಾದ್ರು ಚಾಯ್ಸ್ ಒನ್ ಕೊಟ್ಟು ನೀವು ಇಲ್ಲಿ ಸಬ್ಮಿಟ್ ಅಂತ ಇದೆ ನೋಡಿ, ಇಲ್ಲಿ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿಬಿಟ್ರೆ ನೀವು ಮತ್ತೆ ಚಾಯ್ಸ್ ಒನ್ನ ಚೇಂಜ್ ಮಾಡೋಕ್ಕೆ ಆಗಲ್ಲ, ಅದು 100%. ಸೊ ಪ್ಲೀಸ್ ಬಿ ಕಾಶಿಯಸ್ ವೈಲ್ ಎಕ್ಸಸೈಸಿಂಗ್ ಯುವರ್ ಚಾಯ್ಸ್. ಸೊ ನೀವು ಚಾಯ್ಸ್ ಹಾಕಬೇಕಾದ್ರೆ ಸಖತ್ ಕೇರ್ಫುಲ್ ಆಗಿ ಹಾಕಬೇಕು. ಇಂಟರ್ನೆಟ್ ಸ್ಪೀಡ್ ಇಲ್ಲ ಅಂದರೆ ಹಾಕೋಕೆ ಹೋಗ್ಬೇಡಿ, ಸ್ವಲ್ಪ ಕೈರಿ ಇಂಟರ್ನೆಟ್ ಸ್ಪೀಡ್ ಬರೋ ತನಕ, ಅಥವಾ ನಿಯರೆಸ್ಟ್ ಸೈಬರ್ ಸೆಂಟರ್ಗೆ ಹೋಗಿ ಅಂತಲೇ ನಾನು ನಿಮಗೆ ಏನಪ್ಪ ನನ್ನ ಸಜೆಷನ್ ಬಂದು ಅದು ಆಗಿರುತ್ತೆ. ಸೊ ಚಾಯ್ಸ್ ಒನ್ ಚಾಯ್ಸ್ ಟು ಹಾಕಬೇಕಾದ್ರೆ ಹುಷಾರಾಗಿರಿ. ಚಾಯ್ಸ್ 3 ಚಾಯ್ಸ್ 4 ಮತ್ತೆ ಇದು ಮಾಡ್ಬೋದು, ಬಟ್ ಚಾಯ್ಸ್ ಒನ್ ಚಾಯ್ಸ್ ಟು ಅಂತ ಹುಷಾರಾಗಿರ್ಬೇಕು ನೀವು. ಸೊ ನೋಟ್ ಏನಪ್ಪ ಟು ಸೀಟ್ ಅಲಾಟೆಡ್ ಕ್ಯಾಂಡಿಡೇಟ್ಸ್ ಅಂದರೆ,
ಅಲಾಟ್ ಸೀಟ್ ಆಗಿರೋ ಅಲಾಟೆಡ್ ಕ್ಯಾಂಡಿಡೇಟ್ಸ್ ಮಾತ್ರ ಚಾಯ್ಸ್ ಎಂಟ್ರಿ ಮಾಡೋಕೆ ಹೋಗೋದು. ಯಾವುದೇ ರೀತಿ ಸೀಟ್ ಅಲಾಟ್ ಆಗಿಲ್ಲ ಅಂದರೆ ನಿಮಗೆ ಮಾಡೋಕ್ಕಾಗಲ್ಲ. ಇಫ್ ಎ ಕ್ಯಾಂಡಿಡೇಟ್ ಫೇಲ್ಸ್ ಟು ಎಕ್ಸೈಸ್ ಎನಿ ಆಫ್ ದ ಅಬೌವ್ ಫೋರ್ ಚಾಯ್ಸಸ್ ವಿತ್ ಇನ್ ದ ಸ್ಟಿಪ್ಯುಲೇಟೆಡ್ ಡೇಟ್ ಅಂಡ್ ಟೈಮ್ ಇನ್ ದ ಸೀಟ್ ಅಲಾಟೆಡ್ ಟು ಸರ್ಚ್ ಕ್ಯಾಂಡಿಡೇಟ್ ಸ್ಟ್ಯಾಂಡ್ಸ್ ಕ್ಯಾನ್ಸಲ್ಡ್ ಆಟೋಮೆಟಿಕಲಿ ವಿತೌಟ್ ಎನಿ ಫರ್ದರ್ ನೋಟಿಸ್. ಅಂದರೆ ಫೋರ್ ಚಾಯ್ಸಸ್ ಆಗೋಕ್ಕೆ ಇಷ್ಟು ಟೈಮ್ ಅಂತ ಕೊಟ್ಟಿದ್ದಾರೆ ನೋಡಿ, 5th December ಅನಿಸುತ್ತೆ. ಸೊ ಆ ಟೈಮ್ ಒಳಗಡೆ ನೀವು ಹಾಕಲಿಲ್ಲ ಅಂದರೆ ಚಾಯ್ಸ್ನ ಸಹ ನಿಮ್ಮ ಸೀಟ್ ಆಟೋಮೆಟಿಕಲಿ ಆಗಿ ಕ್ಯಾನ್ಸಲ್ ಆಗುತ್ತೆ. ನೀವು KA ಬ್ರಾಂಚ್ ವಿಸಿಟ್ ಮಾಡಿದ್ರೂ ಸಹ ನಿಮಗೆ ಯಾವುದೇ ರೀತಿಯ ಮತ್ತೆ ತಂದು ಕೊಡೋ ಅಂತ ಚಾನ್ಸ್ ಇರಲ್ಲ. ಸೊ ಹುಷಾರಾಗಿ ಡೇಟ್ ಮುಗಿಯೋಷ್ಟರಲ್ಲಿ ಚಾಯ್ಸ್ನ ಹಾಕಿ. ಈಗ ಚಾಯ್ಸ್ ಅಂದ ಏನೇ ಯಾವ್ಯಾವ ಚಾಯ್ಸ್ ಇರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಚಾಯ್ಸ್ ಒನ್ ಬಂದು ನಿಮಗೆ ಸಿಕ್ಕಿರೋ ಕಾಲೇಜ್, ಈಗ ಇಲ್ಲಿ ನೋಡ್ತಿರ್ಬೋದು ಕಾಲೇಜು ಯೂನಿಕೋಡ್ ಅಕೌಂಟಿಗೆ. ಸೊ ಎಡಿಟೆಡ್ ಇದು ಇಂದ NIE ಸಿಕ್ಕಿದೆ, NIE ಮೈಸೂರು ಸಿಕ್ಕಿದೆ, ಇನ್ಫಾರ್ಮೇಷನ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್. ಸೊ ಚಾಯ್ಸ್ 1 ನಮಗೆ ಏನಾದರೂ ಸಿಕ್ಕಿರೋ ಕಾಲೇಜೇ ಬೇಕು, ನಾನು ಫೀಸ್ ಕಟ್ಟಿ ಇವಾಗಲೇ ಜಾಯ್ನ್ ಆಗ್ತೀನಿ ಅನ್ನೋದಾದರೆ ನೀವು ಚಾಯ್ಸ್ 1 ಚೂಸ್ ಮಾಡ್ಬೋದು. ಅದು ಜಾಯ್ನ್ ಆದ ತಕ್ಷಣ ನೀವು ನೆಕ್ಸ್ಟ್ ಆಪ್ಷನ್ ಎಂಟ್ರಿ ಸೆಕೆಂಡ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ. ನಾನು ಆಡಿಯೋ ಕೊಡ್ತಿರೋದನ್ನ ನೀವು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಾನು ಚಾಯ್ಸಸ್ ಬಗ್ಗೆನೇ ಒಂದೊಂದು ಸೆಪ್ರೇಟ್ ವೀಡಿಯೋ ಮಾಡ್ತೀನಿ, ಇನ್ನೇನೋ ಬೇಕಾಗಿದೆ, ಅದು ಸಖತ್ ಇಂಪಾರ್ಟೆಂಟ್ ಆಗಿದೆ, ಜಸ್ಟ್ ಲೈವ್ ಡೆಮೋಗೆ ತೋರಿಸ್ತಾ ಇರೋದು. ಸೊ ನೆಕ್ಸ್ಟು ಚಾಯ್ಸ್ 2 ಐ ಆಮ್ ಸ್ಯಾಟಿಸ್ಫೈಡ್, ಅಂದರೆ ನಿಮಗೆ ಸೀಟ್ ಸಿಕ್ಕಿರೋದು ಚೆನ್ನಾಗೇ ಇದೆ, ಬಟ್ ಸೆಕೆಂಡ್ ರೌಂಡಲ್ಲಿ ಚೆನ್ನಾಗಿರೋ ಸೀಟಿನ ಹೈಯರ್ ಆರ್ಡರ್ ಆಪ್ಷನ್ ಸಿಕ್ಕಿದ್ರೆ ನಾನು ಅದಕ್ಕೆ ಹೋಗ್ತೀನಿ ಅಂತ ಸಹ ನೀವು ಇಟ್ಕೋಬೋದು. ಅದು ಚಾಯ್ಸ್ 2 ಆಗಿರುತ್ತೆ. ಇದರಲ್ಲಿ ಏನಪ್ಪ ಅಂದರೆ ನಿಮ್ಮ ಯಾವ ಸೀಟ್ ಸಿಕ್ಕಿದೆ ಅದು ಹೋಲ್ಡಲ್ಲಿ ಇರುತ್ತೆ ಮತ್ತು ಮುಂದೆ ಹೋಗ್ತೀರಾ. ಸೊ ಇಲ್ಲಿ ಏನಂದರೆ ಇಂಪ್ಲಿಕೇಶನ್ ಏನಂದರೆ ಎಲಿಜಿಬಲ್ ಟು ಪಾರ್ಟಿಸಿಪೇಟ್ ಇನ್ ದ ಸಬ್ಸಿಕ್ವೆಂಟ್ ರೌಂಡ್ ಕೀಪಿಂಗ್ ದ ಸೀಟ್ ಅಲಾಟೆಡ್ ಆನ್ ಹೋಲ್ಡ್. ಹವೆವರ್ ಇಫ್ ಎ ಸೀಟ್ ಇನ್ ದ ಹೈಯರ್ ಆರ್ಡರ್ ಆಪ್ಷನ್ಸ್, ಇವಾಗ ನೀವು 1 2 3 4 5 ಆಪ್ಷನ್ಸ್ ಹಾಕಿರ್ತೀರ, 5th ಇದಾಗಿದೆ ನಿಮ್ಮ NIE ಕಾಲೇಜು, ಈಗ ಯೂನಿಕೋಟ NIE ಕಾಲೇಜ್ನ 5th ಹಾಕಿದೆ ಅಂದ್ಕೊಳ್ಳಿ. ಸೊ 5th ಹಾಕಿದ್ರೆ ಇನ್ನು 1 2 3 4 ಆಪ್ಷನ್ಸ್ ಇರ್ತಲ್ಲ ಅದು ಮಾತ್ರ ಆಕ್ಟಿವ್ ಇರುತ್ತೆ. 5th ಕೆಳಗಡೆ ಇರೋ ಯಾವುದೇ ಎಷ್ಟೇ ಆಪ್ಷನ್ಸ್, ನೀವು 100 ಆಪ್ಷನ್ಸ್ ಹಾಕಿದ್ರೆ 100 ಕೂಡ ಡಿಲೀಟ್ ಆಗಿರುತ್ತೆ. ಜಸ್ಟ್ ಟಾಪ್ 4 ಮಾತ್ರ ಹೈಯರ್ ಆರ್ಡರ್ ಆಪ್ಷನ್ಸ್ ಆಗುತ್ತೆ, ಇನ್ನು ಕೆಳಗಡೆ ಲೋವರ್ ಆರ್ಡರ್ ಆಪ್ಷನ್ಸ್ ಆಗುತ್ತೆ. ಸೊ ಹೈಯರ್ ಆರ್ಡರ್ ಆಪ್ಷನ್ಸ್ ಯಾವ್ದಾದ್ರು ಅಲಾಟ್ ಆದರೆ ಈ ಯಾವ ಸೀಟ್ ಸಿಕ್ಕಿರುತ್ತೆ, ಈಗ NIE ಸೀಟಲ್ಲಿ NIE ಇನ್ಫಾರ್ಮೇಷನ್ ಸೈನ್ಸ್ ಸಿಕ್ಕಿದೆ, ಟಾಪಲ್ಲಿ RV ಹಾಕಿ RV ಸಿಕ್ಕಿಬಿಟ್ರೆ NIEನ ನೀವು ಮತ್ತೆ ತೊಗೊಳೋಕ್ಕಾಗಲ್ಲ. ಅದನ್ನು ಕೊಟ್ಟಿದ್ದಾರೆ ನೋಡಿ, ದೇರ್ ಇಸ್ ನೋ ಚಾಯ್ಸ್ ಬಿಟ್ವೀನ್ ದ ಅರ್ಲಿಯರ್ ಅಲಾಟೆಡ್ ಆ್ಯಂಡ್ ನ್ಯೂಲಿ ಅಲಾಟೆಡ್ ಸೀಟ್ಸ್. ಯಾವುದೇ ಚಾಯ್ಸ್ ಇರಲ್ಲ, ನೆಕ್ಸ್ಟ್ ಯಾವ್ದು ಸಿಗುತ್ತೆ ಅದಕ್ಕೆ ನೀವು ಹೋಗಲೇಬೇಕಾಗುತ್ತೆ, ಯಾವುದೇ ರೀತಿ ಮತ್ತೆ NIEಗೆ ಬರೋಕ್ಕಾಗಲ್ಲ. ಸೊ ಅದು ಚಾಯ್ಸ್ 2. ಸೊ ಚಾಯ್ಸ್ 3 ಏನಪ್ಪ ಅಂದರೆ ನನಗೆ ಸಿಕ್ಕಿರೋ ಸೀಟ್, ಐ ಆಮ್ ನಾಟ್ ಸ್ಯಾಟಿಸ್ಫೈಡ್ ವಿತ್ ಅಲಾಟೆಡ್ ಸೀಟ್, ನಿಮಗೆ ಅಲಾಟೆಡ್ ಸೀಟಿಂದ ಯಾವುದೇ ರೀತಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಸೊ ನಾನು ಮುಂದೆ ಪಾರ್ಟಿಸಿಪೇಟ್ ಮಾಡ್ತೀನಿ, ಬಟ್ ಈ ಯಾವ ಅಲಾಟೆಡ್ ಸೀಟ್ ಬಂದಿದೆ ಅದನ್ನು ಡಿಲೀಟ್ ಮಾಡಿಬಿಡಿ. ಸೊ ಈಗ ನೀವು 100 ಆಪ್ಷನ್ಸ್ ಹಾಕಿ 5th NIE ಆಗಿದ್ರೆ ಅದನ್ನು ಡಿಲೀಟ್ ಮಾಡಿದ್ರೆ ಸೊ ಮತ್ತೆ 100 ಆಪ್ಷನ್ಸ್ 99 ಆಗುತ್ತೆ, 99 ಆಪ್ಷನ್ಸ್ಗೆ ಮತ್ತೆ ಅಲಾಟ್ಮೆಂಟ್ ನಡೆಯುತ್ತೆ ನಿಮ್ಮ ಸೆಕೆಂಡ್ ರೌಂಡಲ್ಲಿ. ಅದು ಇಂಪ್ಲಿಕೇಶನ್ ಏನಪ್ಪ ಅಂದರೆ ಎಲಿಜಿಬಿಲ್ ಟು ಪಾರ್ಟಿಸಿಪೇಟ್ ಇನ್ ಸಬ್ಸಿಕ್ವೆಂಟ್ ರೌಂಡ್ ಬೈ ರಿಜೆಕ್ಟಿಂಗ್ ದ ಅಲಾಟೆಡ್ ಸೀಟ್, ಈ ಅಲಾಟೆಡ್ ಸೀಟ್ ಇನ್ನು ಮತ್ತೆ ತಗೊಳೋಕ್ಕಾಗಲ್ಲ ನೀವು ಚಾಯ್ಸ್ 3 ಹಾಕಿದ್ರೆ. ಸೊ ಚಾಯ್ಸ್ 4 ಹಾಕಿದ್ರೆ ಐ ಆಮ್ ನಾಟ್ ಸ್ಯಾಟಿಸ್ಫೈಡ್ ವಿತ್ KE ಅಲಾಟೆಡ್ ಸೀಟ್ ಆ್ಯಂಡ್ ಐ ಹ್ಯಾವ್ ಗಾಟ್ ಸೀಟ್ ಎಲ್ಸ್ ವೇರ್. ಸೊ ಬೇರೆ ಯಾವುದೋ ಎಕ್ಸಾಮ್ ಬರೆದು ಅಥವಾ ಮ್ಯಾನೇಜ್ಮೆಂಟ್ ಸೀಟ್ ಕೋಟಾದಲ್ಲೋ ನಿಮಗೆ ಸೀಟ್ ತೊಗೊಂಡಿದ್ದೀರಾ ಅಂದರೆ ನೀವು KE ಅಲಾಟ್ಮೆಂಟಿಂದನೇ ಹೊರಗಡೆ ಬರ್ಬೋದು. ಸೊ ಇಂಪ್ಲಿಕೇಶನ್ ಏನಪ್ಪ ಅಂದರೆ ನಾಟ್ ಎಲಿಜಿಬಲ್ ಟು ಪಾರ್ಟಿಸಿಪೇಟ್ ಇನ್ ದ ಸಬ್ಸಿಕ್ವೆಂಟ್ ರೌಂಡ್ ಆನ್ ಹೋಲ್ಡ್ ಆನ್ ದ ಅಲಾಟೆಡ್ ಸೀಟ್ ಆ್ಯಂಡ್ ಸೀಟ್ ಅಲಾಟೆಡ್ ಅರ್ಲಿಯರ್ ವಿಲ್ ಗೆಟ್ ಕ್ಯಾನ್ಸಲ್ಡ್. ಇವಾಗ ಯಾವಾಗ ಸೀಟ್ ಅಲಾಟ್ ಆಗಿ NIE ಆಗಿದೆ ಅದು ಅದಾಗದೆ ಕ್ಯಾನ್ಸಲ್ ಆಗುತ್ತೆ ಮತ್ತು ನಿಮ್ಮ ಆಪ್ಷನ್ ಎಂಟ್ರಿ ಟೋಟಲ್ ಅಕೌಂಟ್ ಡಿಲೀಟ್ ಆಗುತ್ತೆ, ಇನ್ನು ಆಪ್ಷನ್ ಎಂಟ್ರಿ ನೀವು ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಚಾಯ್ಸ್ ಈಗ ಎಕ್ಸಸೈಸ್ ಮಾಡೋದು ಅಂದರೆ ನೀವು ಈಗ ಚಾಯ್ಸ್ 2 ಕೊಡಬೇಕು ಅಂದ್ಕೊಳ್ಳಿ. ಇಲ್ಲಿ ಚಾಯ್ಸ್ 2 ಮೇಲೆ ಕ್ಲಿಕ್ ಮಾಡಿ, ಈಗ ನೋಡಿ ಇಲ್ಲಿ ಚಾಯ್ಸ್ 3 ಮಾಡಿದ್ರೆ ಈ ರೀತಿ ಬರುತ್ತೆ. ಚಾಯ್ಸ್ 2 ಮೇಲೆ ಈಗ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಿದ್ದೀನಿ ಕರೆಕ್ಟಾಗಿ ಕಾಣಿಸ್ತೀನಿ ಅಂದ್ಕೊಂಡಿದ್ದೀನಿ. ಇಲ್ಲಿ ಸಬ್ಮಿಟ್ ಬಟನ್ ಇದೆಯಲ್ಲ, ಸಬ್ಮಿಟ್ನ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲೂ ಸಹ ನಿಮ್ಮ ನೇಮ್ ಇರುತ್ತೆ ಮತ್ತು CET ನಂಬರ್ ಇರುತ್ತೆ. ಸೊ ಚಾಯ್ಸ್ 1 ಆರ್ ಚಾಯ್ಸ್ 2 ಇಸ್ ಎಂಟರ್ಡ್ ಇಸ್ ಫೈನಲ್, ಅಂದರೆ ಚಾಯ್ಸ್ 2 ಹಾಕ್ಬಿಟ್ಟಿದ್ದೀವಿ, ಏನೇ ರೀತಿ ಚೇಂಜ್ ಮಾಡೋಕ್ಕಾಗಲ್ಲ. ಚಾಯ್ಸ್ 3 ಹಾಕಿರೋ ಏನೋ ಚೇಂಜ್ ಮಾಡ್ಬೋದಾಗಿತ್ತು ಅನಿಸುತ್ತೆ, ಬಟ್ ಚಾಯ್ಸ್ 2 ಹಾಕಿರೋದ್ರಿಂದ ಯಾವುದೇ ರೀತಿ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಯು ಹ್ಯಾವ್ ಸೆಲೆಕ್ಟೆಡ್ ಐ ಆಮ್ ಸ್ಯಾಟಿಸ್ಫೈಡ್ ವಿತ್ ಅಲಾಟೆಡ್ ಸೀಟ್ ಬಟ್ ವಿಶ್ ಟು ಪಾರ್ಟಿಸಿಪೇಟ್ ಇನ್ ದ ನೆಕ್ಸ್ಟ್ ರೌಂಡ್. ಇಫ್ ಹೈಯರ್ ಆಪ್ಷನ್ಸ್ ಆರ್ ಅಲಾಟೆಡ್ ದೆನ್ ಅರ್ಲಿಯರ್ ಅಲಾಟೆಡ್ ಸೀಟ್ ಗೆಟ್ಸ್ ಕ್ಯಾನ್ಸಲ್ ಆಟೋಮೆಟಿಕಲಿ, ಆರ್ ಇಫ್ ಹೈಯರ್ ಆಪ್ಷನ್ ಸೀಟ್ಸ್ ಆರ್ ನಾಟ್ ಅಲಾಟೆಡ್ ದೆನ್ ಅರ್ಲಿಯರ್ ಅಲಾಟೆಡ್ ಸೀಟ್ ಶಲ್ ರಿಮೈನ್ ಇನ್ ದ ಕ್ಯಾಂಡಿಡೇಟ್ಸ್ ಫೇವರ್. ಸೊ ಇದನ್ನು ನಾನು ಆಗಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಯಾವುದೇ ರೀತಿ ಅಲ್ಲಿ ಇಂಪ್ಲಿಕೇಶನ್ ಏನಿದೆ ಅದನ್ನು ಮತ್ತೆ ಇಲ್ಲಿ ಕೊಟ್ಟಿರ್ತಾರೆ ನಿಮಗೆ ಇನ್ನೊಂದ್ಸಲ ನೋಡ್ಕೊಳ್ಳೋಕ್ಕೆ. ಸೊ ನೀವು ಆ ಚಾಯ್ಸ್ನ ಕೂಡ ಪ್ರಿಂಟ್ ಮಾಡ್ಕೋಬೋದು, ಏನಿಲ್ಲ ಈ ಟೆಕ್ಸ್ಟ್ ಏನಿದೆ ಅದೇ ಒಂದು PDF ಆಗಿ ಬರುತ್ತೆ, ನೀವು ಇಟ್ಕೋಬೋದು, ಅದೇನು ಇಂಪಾರ್ಟೆಂಟ್ ಏನಿಲ್ಲ. ಇಟ್ಕೊಂಡಿರಿ ಯಾವುದಕ್ಕೂ KE ಏನಾರು ಪ್ರಾಬ್ಲಮ್ ಆಗಿ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿ ತೋರಿಸೋಕೆ. ಸೊ ಇಂಪ್ಲಿಕೇಶನ್ ಕೂಡ ಇಲ್ಲಿ ಕೊಡಿದ್ರೆ ಎಲಿಜಿಬಲ್ ಟು ಪಾರ್ಟಿಸಿಪೇಟ್ ಇನ್ ಸಬ್ಸಿಕ್ವೆಂಟ್ ರೌಂಡ್ ಬೈ ಕೀಪಿಂಗ್ ದ ಸೀಟ್ ಅಲಾಟೆಡ್ ಆನ್ ಹೋಲ್ಡ್. ಸೇಮ್ ಅಲ್ಲಿ ಏನು ಹೇಳಿದೆ ಅದನ್ನೇ. ಸೊ ಚಾಯ್ಸಸ್ ಬಗ್ಗೆ ಸೆಪ್ರೇಟ್ ವೀಡಿಯೋಸ್ ಬೇಕಾದರೆ ಕಮೆಂಟ್ ಮಾಡಿ, ಅದನ್ನು ಸಹ ಮಾಡ್ತೀನಿ, ಇನ್ನು 5th ತನಕ ಟೈಮ್ ಇದೆ. ಸೊ ಬೇಗ ಮಾಡಿದಷ್ಟು ಒಳ್ಳೆಯದೇ, ಸರ್ವರ್ ಆಮೇಲೆ ಲಾಸ್ಟ್ ಡೇಟ್ಸ್ ಡೌನ್ ಆಗಿ ನೀವೇನಾದ್ರು ಮಾಡಲಿಲ್ಲ ಅಂದರೆ ಸೀಟ್ ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಇಷ್ಟು ಹೇಳಬೇಕಾಗಿತ್ತು. ಲೈವ್ ಡೆಮೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈವ್ ಡೆಮೋಗೆ ಫೇಮಸ್ ಯೂನಿಕೋಡ್ ಎಜುಕೇಷನ್ ಇವಾಗಲೇ ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಮತ್ತು ಬೆಲ್ ಐಕನ್ನ ಒತ್ತಿ, ಮತ್ತು
ನಿಮಗೆ ಸಪೋರ್ಟ್ ಮೆಟೀರಿಯಲ್ಸ್ ಅಂದರೆ ಕೋಡಿಂಗ್ ಬಗ್ಗೆ ಆಗಿರ್ಬೋದು, ಪ್ರೋಗ್ರಾಮಿಂಗ್ ಮತ್ತು ಕಂಪ್ಯೂಟರ್ ಅಪ್ಲಿಕೇಶನ್ ಮತ್ತು ಐ ಒ ಟಿ ಬಗ್ಗೆ ಆಗಿರ್ಬೋದು, ಇ ಎನ್ ಸಿ ಅವ್ರಿಗೆ ಮೆಕ್ಯಾನಿಕಲ್ ಆಟೋ ಕ್ಯಾಡ್ ಎಲ್ಲ ವೀಡಿಯೋಸ್ ಇನ್ನೇನು ಅಪ್ಲೋಡ್ ಆಗುತ್ತೆ. ಇವಾಗ ಸದ್ಯಕ್ಕೆ ಇದೆಲ್ಲ ಸೆಟಲ್ ಆಗಲಿ ಕೆ ಸಿ ಟಿ ಅಂತ ಹೇಳಿ ಇದರ ವೀಡಿಯೋಸ್ ಮಾಡ್ತಿರೋದು. ಸೊ ಥ್ಯಾಂಕ್ ಯು ಗಾಯ್ಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಬಾಯ್ ಬಾಯ್.